ಕೆಲವೇ ಕ್ಷಣದಲ್ಲಿ ಉನ್ನತ ಮಟ್ಟದ ತಂಡವೂ ಕೂಡ ದೆಹಲಿಯಿಂದ ರವಾನೆಯಾಗಿ ಈ ಒಂದು ಘಟನಾ ಸ್ಥಳಕ್ಕೆ ಬರುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ. ಇನ್ನು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯನ್ನ ಕೂಡ ಇನ್ವಾಲ್ವ್ ಮಾಡಿಕೊಳ್ಳಲಾಗುತ್ತಾ ಅಂತ ಸದ್ಯ ಪ್ರಶ್ನೆಗಳು ಬರ್ತಾ ಇದಾವೆ. ಆ ಪ್ರಶ್ನೆಗೆ ಉತ್ತರ ಕ್ಯಾಬಿನೆಟ್ ಮೀಟ್ ಆದ ಬಳಿಕ ನಮಗೆ ಸಿಗುತ್ತೆ. ಇವು ಕೆಲವು ವಿಚಾರಗಳಾಯಿತು. ಇನ್ನು ಬಿಪಿನ್ ರಾವತ್ ಅವರ ಬಗ್ಗೆ ಕೆಲವು ಮಾಹಿತಿಗಳನ್ನ ನಾನು ನೋಡ್ತಾ ಹೋದಾಗ ಅಸ್ಮಿತಾ, ಒಂದು ಕಡೆಯಿಂದ ಅವರು ಆರ್ಬಿಐ ಚೀಫ್ ಆಗಿರ್ತಾರೆ, ಬಳಿಕ ಒಂದು ನಿವೃತ್ತಿ ಹಂತದಲ್ಲಿದ್ದಾಗ ಅವರನ್ನ ಚೀಫ್ ಆಫ್ ಡಿಫೆನ್ಸ್ ಸ್ಟಾಫ್ ಆಗಿ ಅವರನ್ನ ಕೇಂದ್ರ ಸರ್ಕಾರ ನೇಮಕ ಮಾಡುತ್ತೆ. ಅದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ಅವರ ಒಂದು ಸೇವಾ ಅವಧಿಯಲ್ಲಿ ಅವರು ಬಂದಂತ ಮೆಡಲ್ಸ್ ಗಳು ಇರ್ತದ ಅಂತ ಕೂಡ ನಾವು ಗಮನಿಸಬಹುದಾಗಿದೆ. ಮತ್ತೆ ಸಂಪರ್ಕ ಮಾಡ್ತೀನಿ. ಇನ್ನು ಇವತ್ತು ಮಧ್ಯಾಹ್ನ 2:45ಕ್ಕೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿತ್ತು ಬಿಪಿನ್ ರಾವತ್ ಅವರು. ವೆಲಿಂಗ್ಟನ್ನಲ್ಲಿ ಆರ್ಮಿ ಡಿಫೆನ್ಸ್ ಸ್ಟಾಫ್ ಕಾಲೇಜ್ ಇದೆ, ಆ ಒಂದು ಕಾಲೇಜಿನಲ್ಲಿ ನಡೀಬೇಕಾಗಿದ್ದ ಕಾರ್ಯಕ್ರಮದಲ್ಲಿ ಬಿಪಿನ್ ರಾವತ್ ಅವರು ಭಾಗಿಯಾಗಬೇಕಾಗಿತ್ತು. ಇದೇ ಒಂದು ಕಾರ್ಯಕ್ರಮದ ನಿಮಿತ್ತ ಅವರು ಸುಲೂರು ಏರ್ಬೇಸ್ ನಿಂದ ಹೊರಟಿದ್ರು. ಉಪನ್ಯಾಸವನ್ನ ಕೂಡ ನೀಡುವರಿದ್ರು ಬಿಪಿನ್ ರಾವತ್ ಅವರು. ಇದೇ ಕಾರ್ಯಕ್ರಮದ ಸಲುವಾಗಿ ಈ ಒಂದು ಹೆಲಿಕಾಪ್ಟರ್ ನಲ್ಲಿ ಪ್ರಯಾಣವನ್ನ ಬೆಳೆಸಿದ್ರು. ಆದ್ರೆ ಮಾರ್ಗ ಮಧ್ಯೆ ಈ ಒಂದು ಅವಘಡ ಸಂಭವಿಸಿದೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ರಾಘವೇಂದ್ರ ಗುಡಿ ನೀಡ್ತಾ ಇದ್ರು. ರಾಘವೇಂದ್ರ ಗುಡಿ, ಸಮಯ ಕಳೆದಂತೆ ಒಂದೊಂದೇ ಮಾಹಿತಿಗಳು ಲಭ್ಯವಾಗ್ತಾ ಇದ್ರು. ಸದ್ಯಕ್ಕೆ ಡಿಫೆನ್ಸ್ ಸರ್ವಿಸ್ ಕಾಲೇಜ್ನಲ್ಲಿ ಉಪನ್ಯಾಸ ನೀಡುವ ಸಲುವಾಗಿ ಹೊರಟಿದ್ರು ಬಿಪಿನ್ ರಾವತ್ ಅವರು ಅನ್ನೋ ಮಾಹಿತಿ ಇರೋದು. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ ಅಸ್ಮಿತಾ, ಒಂದು ಸೇನಾ ಕಾಲೇಜಿಗೆ ಅಲ್ಲಿಗೆ ಅವರೊಂದು ಮುಖ್ಯ ಅತಿಥಿಗಳಾಗಿ ಒಂದು ಭಾಗವನ್ನು ವಹಿಸಬೇಕಾಗಿತ್ತು. ಜೊತೆಗೆ ಅಲ್ಲಿ ಒಂದು ಯಾರೆಲ್ಲ ಯುವಕರಿದ್ದಾರೆ ಅವರಿಗೆ ಈ ಒಂದು ಆರ್ಮಿ ಬಗ್ಗೆ ಮತ್ತೆ ತಮ್ಮ ಒಂದು ಕೆಲಸದ ಬಗ್ಗೆ ಈ ರೀತಿಯಾಗಿ ಸಾಕಷ್ಟು ಮಾಹಿತಿಯನ್ನು ಅವರು ಹಂಚಿಕೊಳ್ಳಬೇಕಾಗಿತ್ತು. ಆ ಒಂದು ಕಾರಣದಿಂದಾಗಿ ಬಹುಶಃ ಅವರು ಈಗ ಅಲ್ಲಿಗೆ ಹೋಗ್ತಾ ಇದ್ರು. ಆದ್ರೆ ಹಾಗೆ ಹೋಗ್ತಾ ಇದ್ದಾಗ ಇಂಥ ಒಂದು ಘಟನೆ ಆಗುತ್ತೆ ಅಂತ ಬಹುಶಃ ಅವರು ಕೂಡ ಭಾವಿಸಲಿಕ್ಕಿಲ್ಲ. ಆದ್ರೆ ಇಂಥ ಘಟನೆ ಸಂಭವಿಸಿದೆ, ಇಂಥ ಘಟನೆ ಯಾಕೆ ಸಂಭವಿಸಿದೆ ಅನ್ನೋದೇ ಸಾಕಷ್ಟು ಪ್ರಶ್ನೆಗಳನ್ನ ಉಂಟಾಗ್ತಾ ಇರೋದು.